ಹಾಯ್ ಗೆಳೆಯರೇ, UKHB ಟ್ರ್ಯಾಕ್ಟರ್ ಚಾನಲ್ಗೆ ಸುಸ್ವಾಗತ. ಮತ್ತೊಂದು ವಾಹನ ಮಾರಾಟಕ್ಕೆ ಲಭ್ಯವಿದೆ. ಯಾವ ವಾಹನ, ಅದರ ಮಾಡಲ್ ಏನು, ಮತ್ತು ಅದರ ರೇಟ್ ಏನು, ಅದರ ಲೊಕೇಶನ್ ಏನು ಎಲ್ಲ ನಿಮ್ಗೆ ಸಂಪೂರ್ಣ ಡೀಟೇಲ್ಸ್ ಕೊಡ್ತೇವೆ. ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವ ವಾಹನಪ್ಪ ಅಂದ್ರೆ ಅಶೋಕ್ ಲೈಲ್ಯಾಂಡ್ ಪ್ಲಸ್ ಗೂಡ್ಸ್ ಗಾಡಿ. ಮಸ್ತ್ ಗಾಡಿ, ಹೊಸ ಐತಿ, ತಗೊಳ್ಳೋರಿಗೆ ಅವಕಾಶ ಐತಿ. ನಿಮ್ಮ ಹತ್ತಿರದಲ್ಲಿ ಐತಿ ಗಾಡಿ. ಯಾವ್ರಾಗ ಐತಪ್ಪ ಗಾಡಿ ಅಂದ್ರೆ ಬಿಜಾಪುರಕ್ಕೆ ಐತಿ ಗಾಡಿ. ಅದರ ಲೊಕೇಶನ್, ಅದರ ಮಾಡಲ್ 2022 ಐತಿ. ಹೊಸದೈತಿ ಗಾಡಿ. ಬೌಡಿ ಗಿಡಿ ಮಸ್ತ್ ಕಟ್ಸಿದಾರು. ಮತ್ತು ಗೆಳೆಯರೇ, ಅದರದ ಟಯರ್ 4 ಹೊಸ ಅದಾವು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವು. ಇನ್ಶೂರೆನ್ಸ್ ಡ್ಯೂ ಆಗೈತಿ. ಮಸ್ತ್ ಐತಿ ಗಾಡಿ. ಅವ್ರ ನಂಬರ್ ಹಾಕ್ತೇವೆ, ಏಜೆಂಟ್ರದ. ಇಷ್ಟ ಅದ ಅಂತಾರೆ ತೊಗೋಬೋದು. ಇಷ್ಟ ಆಗಿತ್ತಂದ್ರಪ್ಪ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆನ್ಲೈನ್ ಪೇಮೆಂಟ್ದಾಗ ಮೋಸ ಆಗೋದೈತಿ. ಗಾಡಿ ಹೋಗಿ ನೋಡಿರಿ, ಹೊಡೆದಾಡಿ. ಗಾಡಿ ಫುಲ್ ಕಂಡೀಷನ್ ಇತ್ತಂದ್ರೆ ರೊಕ್ಕ ಕೊಡ್ರಿ, ಗಾಡಿ ತೊಗೊಂಬರ್ರಿ ಗೆಳೆಯರೇ. ಅದಕ್ಕೆ ಗೆಳೆಯರೇ, ಅದರ ರೇಟ್ ಹೇಳ್ಯಾರಪ್ಪ ಅಂದ್ರೆ 7,40,000 ಹೇಳ್ಯಾರ. ಇನ್ನೂ ಕಡಿಮೆ ಆಕೈತೆ ಅಂದ್ರೆ ಅವ್ರ. ಅದಕ್ಕೆ ಒಳ್ಳೆ ಕಂಡೀಷನ್ ಗಾಡಿ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು. ಲೋನ್ಗೇನು ಏನೂ ಇಲ್ಲ. ಇನ್ಶೂರೆನ್ಸ್ ಮುಗಿದೈತಿ. ಅದಕ್ಕೆ ಗೆಳೆಯರೇ, ಇಷ್ಟದಂತಾರೆ ತೊಗೋಬೋದು. ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಹಂಗೆ ಒಂದು ಇಷ್ಟ ಆದ್ರೆ ಲೈಕ್ ಮಾಡಿರಿ ಗೆಳೆಯರೇ. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.